mệt mà. ಬಳಿಯ ಮನೆಗೆ ವಾಮನ ಬಂದಂತೆ ಬಳಿಯ ಮನೆಗೆ ವಾಮನ ಬಂದಂತೆ ಭಗೀರಥನ ಸಾಸಕ್ಕೆ ಶ್ರೀಗಂಗೆ ಬಂದಂತೆ ಪರಮಾತ್ಮ ಗೋಪಿಕಾಂಗನಯರ ಮನೆಗೆ ಗೋಪಾಲ ಬಂದಂತೆ ವಾಸುದೇವ ನಿನ್ನ ನಾಮವು ಬಂದು ಎಲ್ಲ ನಾಲಿಗೆಯಲ್ಲಿ ನಿಂದು ಸದಾ ಸಲಾಲಯ್ಯ ಶ್ರೀ ರುಕ್ಮಿಣಿ ಲೋಲ ಕರದಲ್ಲೇ ಒಂದು ಉಂಗುರ ಒಳೆಯುತ್ತ ಕಿಣಿ ಕಿಣಿ
ಪರಮಾತ್ಮ ಇಂದಿಗೆ ಪರಮಾತ್ಮ ನಾನು ಮಾಡಿದ ಕರ್ಮದ ಫಲವು ಇಂದಿಗೆ ವಿಶೇಷವಾದುದು. ಯಾವ ಮಹಿಮಾ ಪುರುಷನು ತನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲೆ ಹಿಂದಿಡುವನು ಪರಮಾತ್ಮ? ಯಾವ ಮಹಿಮಾ ಮೂರ್ತಿಯ ದರ್ಶನವಾಗುತ್ತೋ ಕಾಣೆ ಪರಮಾತ್ಮ? ಯಾವ ಯೋಗಿಗಳು ತಪವನ್ನು ಆಚರಿಸಿ ಮಳಗುತ್ತಿರುವರು? ಸಕಲ ಜೀವಿಗಳಿಗೂ ಆಧಾರನು, ಸಕಲ ಸಮಸ್ತಕ್ಕೂ ಕರ್ತನಾದ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನ ಬಳಿಗೆ ಬರುವಾಗ ಈ ದೀನನಾದ ಭಕ್ತನನ್ನು ಜ್ಞಾಪಿಸಿಕೊಳ್ಳುವನು. ಪರಮಾತ್ಮ, ನಿನ್ನ ಸ್ವರೂಪವನ್ನು ಪಡೆಯುವ ತನಕ ನಾನು ಈ ಕ್ಷೀರಪಾನದಿಂದಲೇ ಪ್ರಾಣವನ್ನು ಧರಿಸುವೆನು. ಪರಮಾತ್ಮ ಇದು ಸ್ವೀಕರಿಸು. ಕೃಷ್ಣಾರ್ಪಣಮಸ್ತು. ಕೃಷ್ಣಾರ್ಪಣಮಸ್ತು. Oh,
ಉದಿರವನ್ನೆಲ್ಲ ಆವರಿಸಿರುವುದಲ್ಲ. ಯಾವ ಮಹಿಮಾ ಮೂರ್ತಿಯ ದರ್ಶನವಾಗುತ್ತೋ ಅಥವಾ ನನ್ನ ಆರಾಧ್ಯ ದೈವ ಶ್ರೀಕೃಷ್ಣ ಪರಮಾತ್ಮನನ್ನು ಬರುತ್ತಿರಬಹುದೇ? ಓಹೋ, ನನ್ನ ಊಹೆಯು ನಿಜವಾಯಿತು. ಪರಮಾತ್ಮ ಪರಮಾತ್ಮ ಬಂದೆಯ ವಾಸುದೇವ. ಪರಮಾತ್ಮ ಮಾರ್ಗಾಯಸಿನಿಂದ ಬಂದು ದಣಿವಾಗಿದ್ದ ಪರಮಾತ್ಮ ಪ್ರಥಮ ವಂದನವಯ್ಯ ಪರಮ ಪುರುಷ ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನಂ ಪೋಲ್ವಾ ಶತವಂದನವಯ್ಯ ಶತಪತ್ರಗಳ ದಳ ನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಸರಸಿಜಾಕ್ಷ ವಂದನವಯ್ಯ ಲಕ್ಷ್ಮೀ ರಮಣ ವಾಸುದೇವ ಕೋಟಿ ವಂದನವಯ್ಯ ಕೋವಿದೆಯ ರಸ ಕೃಷ್ಣ ಕೋಟಿ ವಂದನವಯ್ಯ ಭುಜ ಕುಂಡಲ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮ ನಮಸ್ತೆ ನಮ ಪರಮಾತ್ಮ ಬೆಳಗಿದೆಯ ಮನ ಬೆಳಗಿದೆಯ ಮನ ಮಂದಿರದಿ ಅಳಿಸಿದೆಯ ಅಂದ ತಾರ ಮನವಿ ವಾಸುದೇವ ಅಳಿಸಿದೆಯ ಅಂದ ತಾರ ಮನವಿ ಬೆಳಗಿದೆಯ ಮನ ಮಂದಿರದಿ ವಾಸುದೇವ ಮಾಡಿದಯ್ಯ ತರುಳ ಮೊರ ಕೇಳಿ ತುರುಳಗಿರಲಿ ತರುಳ ಮೊರಲಿ ಮಾಡಿದಯ್ಯ
ಪರಮಾತ್ಮ. ಹಿಂದಿಗೆ ನನ್ನ ದರ್ಶನ ದರ್ಶನವಿತ್ತೆಯ ತಂದೆ ಪರಮಾತ್ಮ, ನಿನ್ನ ಪಾದ ಸ್ಪರ್ಶದಿಂದ ನನ್ನ ಕುಟೀರವೆಲ್ಲವೂ ಪವಿತ್ರವಾಯಿತು, ನನ್ನ ಜನ್ಮವು ಸಾರ್ಥಕವಾಯಿತು. ಇದರ ಪರಮಾತ್ಮ, ನಾನೇನೋ ಕಾರ್ಯಾರ್ಥವಾಗಿ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ನಿನ್ನ ನಿನ್ನ ಭಕ್ತಿ ಎಂಬ ಪಾಯಸವು ಅಡ್ಡಲಾಗಿ ಇಲ್ಲಿಯವರೆಗೂ ನನ್ನ ಸೆಳೆದು ನಿಂತಿತ್ತು. ನೀನೇನು ಸಾಮಾನ್ಯನೇ? ಧ್ಯಾನ ಮಾಡುತ್ತಾ ಪ್ರಪಂಚದ ಅನ್ಯ ವಸ್ತುಗಳನ್ನು ತ್ಯಾಗ ಮಾಡಿ ಕೇವಲ ಗೋಮಾತೆಯ ಕ್ಷೀರದಿಂದ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನು ಬಲ್ಲೇನೆ. ಅದಿರಲಿ, ಏನಾದರೂ ಆಹಾರವನ್ನು ಕೊಡಯ್ಯ. ಪರಮಾತ್ಮ, ಸಕಲ ಲೋಕಗಳನ್ನೇ ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪಾಲಿಸುತ್ತಿರುವ ನಿನಗೆ ನಾ ಅಣು ಸ್ವರೂಪಿ ಆದ ನಾನು ಏನನ್ನು ಕೊಡಬಲ್ಲಿದ್ದೇವ? ನನ್ನನ್ನು ಪರೀಕ್ಷಿಸುತ್ತಿರುವೆಯಾ? ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ದೇವ? ಏನು ಗೋಮಾತೆಯ ಕ್ಷೀರವೇ ನನಗೆ ಪ್ರಿಯವಾದ ಆಹಾರವಲ್ಲವೇ ಇದರ? ಹಿಂದೆ ಉಚ್ಛೇದನು ಭಕ್ತಿಯಿಂದ ತಂದಿದ್ದ ಅವಂದಿಡಿ ಅವಲಕ್ಕಿಯ ಸಾರವನ್ನು ಈಗಲೂ ಸವಿದಂತಿದೆ. ರಾಮಾವತಾರದಲ್ಲಿ ಭಕ್ತಳಾದ ಶಬರಿಯು ತಾನು ಕಚ್ಚಿ ಆರಿಸಿಟ್ಟಿದ್ದ ಹಣ್ಣು ರುಚಿಯನ್ನು ಈಗಲೂ ಮರೆಯುವಂತಿಲ್ಲ. ಈಗ ನಿನ್ನಲ್ಲಿರುವ ಗೋಮಾತೆಯ ಕ್ಷೀರವು ಎರಡಕ್ಕಿಂತಲೂ ಮಿಗಿದಾದು. ಇಲ್ಲಿ ಆ ಕ್ಷೀರವನ್ನು ತೆಗೆದುಕೊಂಡು ಬಾ. ಆಗಲಿ ದೇವ. ಹೇಗೆ ವಿದುರ, ಹೇಗೆ ಏನಾಯಿತು, ಹೇಗೆ ಚಿಂತಿತನಾಗಿರುವೆ? ಪರಮಾತ್ಮ, ಏನೆಂದು ಹೇಳಲಿ ದೇವ? ಈಗ ತಾನೇ ಇದ್ದ ಕ್ಷೀರವನ್ನು ತಮಗೆ ಅರ್ಪಿಸಿ ನಾನು ಕೂಡ ಪ್ರಸಾದದಲ್ಲಿ ಸೇವಿಸಿಬಿಟ್ಟನಲ್ಲ ಪ್ರಭು. ಏನು ನನಗರ್ಪಿಸಿ ಎಲ್ಲವನ್ನೂ ನೀನೇ ಕುಡಿದು ಬಿಟ್ಟೆಯ? ಹೌದು ಪರಮಾತ್ಮ. ನನಗರ್ಪಿತವಾದ ಮೇಲೆ ಆ ಪತ್ರೆ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರ ಇರಬೇಕಲ್ಲವೇ? ಎಲ್ಲಿ ಆ ಸೀರೆ ಪಾತ್ರೆ ತೆಗೆದುಕೊಂಡು ಬಾ. ಆಗಲಿ ದೇವ. ಪರಮಾತ್ಮ, ಇದು ಸ್ವೀಕರಿಸು. ಇದರ ಪಾತ್ರೆ ತಳಭಾಗದ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯ? ಎಂಥ ಸುಳ್ಳುಗಾರನೆಯ ನೀನು ಪರಮಾತ್ಮ. ಅದರಿಂದ ನಮ್ಮ ತುದಿ ನಾಲಿಗೆಯು ನೆನೆಯುವಂತಿಲ್ಲ ದೇವ. ಹೇಗೆ ನೆನೆಯುವುದಿಲ್ಲ? ಇದರ
ಸಪ್ತ ಸಾಗರ ಏಕಕಾಲದಲ್ಲಿ ಬತ್ತಿ ಹೋದರೂ ಈ ನಿನ್ನ ಪಾತ್ರೆಯ ಶಿರವು ಬತ್ತಿ ಹೋಗುವುದಿಲ್ಲ. ಇದು ನನ್ನ ಮನಸ್ಸು ತೃಪ್ತಿಯಾಗಿ ಉಳಿದ ಹಾಲು ಹೇಗೆ ಕ್ಷೀರಸಾಗರವಾಗಿರುತ್ತಿದೆ ನೋಡು. ಧನ್ಯನಾದೆ ಪರಮಾತ್ಮ, ಧನ್ಯನಾದೆ, ಧನ್ಯನಾದೆ ಪರಮಾತ್ಮ. ಕ್ಷೀರಸಾಗರ ಶಯನಾದ ನೀನು ಕ್ಷೀರಸಾಗರವನ್ನೇ ಎರಿಸಿಬಿಟ್ಟಲ್ಲಪ್ಪ ಪರಮಾತ್ಮ. ನನ್ನನ್ನು ಕೃತಜ್ಞತನಾಗಿ ಮಾಡಿದೆ ಪರಮಾತ್ಮ. ನಿನ್ನನ್ನು ಪಡೆದ ವಸುದೇವ ದೇವಕ್ಕೆಯರೇ ಧನ್ಯನು ಪರಮಾತ್ಮ. ಆ ಪಾಂಡವರನ್ನು ಕಾಪಾಡೋ ಬಾರ ನಿನ್ನದು ದೇವ. ಇದರ ಪರಮಾತ್ಮ ನಾನು ಈಗ ಪಾಂಡವ ರಾಯಭಾರಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವೆನು ಪರಮಾತ್ಮ. ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಣೆಂಬ ರಕ್ಷಕನೆಂಬ ಬಿರುದನ್ನು ದಯಪಾಲಿಸಿದೆ ಪರಮಾತ್ಮ. ನಿನ್ನನ್ನು ಎಷ್ಟು ಕೊಂಡಾಡಿದರೂ ಸಾಲದು ದೇವ. ಆ ದುರ್ಯೋಧನ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಬಿಡಲಾರೆ ಕೇಳು ವಿದುರ ಧರ್ಮವ ಅದಗೆಡಿಸು ವರ ಮೋಸ ದೇವನಯ್ಯ. ಬಿಡಲಾರೆ ಕೇಳು ವಿದುರ ಧರ್ಮವ ಅದಗೆಡಿಸು ವರ ಮೋಸ ದೇವನಯ್ಯ. ಬಿಡಲಾರೆ ಕೇಳು ವಿದುರ. ಹೃದಯ ಸುಂದರ ಸದಾ ಸೋದರತೆಯಾದ ಕುಂತಿದೇವಿಯ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ನಾಳೆ ಆ ದುರ್ಯೋಧನ ರಾಜರ ತಿಳಿಯುವನು. ನೀನು ಅಲ್ಲಿಗೆ ಬಾ, ಒಂದು ವಿಚಿತ್ರವಾದ ಸನ್ನಿವೇಶಗಳನ್ನು ನೋಡಿವೆ. ಆಗಲಿ ಪರಮಾತ್ಮ. ಇದರ ಪರಮಾತ್ಮ ನೀನು ಬರುವಾಗ ನಿನ್ನ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ. ಆಗಲಿ ಪರಮಾತ್ಮ. ಪರಮಾತ್ಮ ಈ ಜಗದಲ್ಲಿ ನಿನ್ನ ಲೀಲೆಯನ್ನು ಬಲ್ಲಾರಾರು ದೇವ. ಜಗದ ಜೀವನದ we'll be right back.
ಜಗದ ಜೀವಾತ್ಮನು ಸಕೋಲಿ ಏನಾಯ್ತು ನಿನ್ನ ಶಬದ ಮರದೆಯ ನಿನ್ನ ಸಹೋದರರಿಗೆ ನೀನಿದ್ದ ವಚನ ಕಮಲೇಶ್ವರರ ಪರಿಪುಷ್ಟವಾದ ಅನ್ನವನ್ನು ತಿಂದು ದೇಹವನ್ನು ಬಳಸಿಕೊಂಡಿರುವ ಶಕುನಿ ಏನಾಯ್ತು ಏನಾಯ್ತು ನಿನ್ನ ಶಬದ ಇನ್ನು
ನಿನ್ನ 99 ಮಂದಿ ಸಹೋದರ ಸಮೇತ ನಿನ್ನ ವಂಶವು ನಿರ್ವಂಶವಾಗುವಂತೆ ನೋಡಲೇಬೇಕು, ನೋಡಲೇಬೇಕು. ಇಷ್ಟಾಗದ ಹೊರತು ಕಪಟ ದ್ಯೂತ ವಿಖ್ಯಾತ ವಿಶಾರದ ಎಲ್ಲಿ ಶಕುನಿಗೆ ಎಲ್ಲಿ ಅದು ಸಮಾಧಾನ, ಎಲ್ಲಿ ಆತ್ಮ ಸಂತೃಪ್ತಿ, ಇನ್ನೆಲ್ಲ ಗೌರವೇಶ್ವರ ಗೌರವೇಶ್ವರ ನಿನ ಅಗ್ನಿ ಮನುರಂತರ ಅಗ್ನಿ ನಿರಂತರ ನಂದು ಬಂದು ಕುಗ್ಗಿ ಕುಶವಾಗಿರುವ ಈ ನನ್ನ ದೇಹವನ್ನು ಅಣು ಅಣುವಾಗಿ ಅಣು ಅಣುವಾಗಿ ಕತ್ತರಿಸಿ ನೋಡಿದರೂ ಸಹ ಪ್ರತಿಕಾರಕ್ಕೆ ಪ್ರತೀಕಾರ, ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು, ಹಿಂಸೆಯನ್ನು ನಡೆಸಿಕೊಂಡರೆ ಅಪ್ಪ ಆ ಕತ್ತಲೆಯ ಕಾರಾಗಾರವನ್ನು ನಾನಿನ್ನು ಮರೆತಿಲ್ಲ, ಮರೆಯುವಂತದ್ದು ಅಲ್ಲ, ಮರೆಯುವುದು ಇಲ್ಲ. ನೆನಪಿಟ್ಟುಕೋ ದುರ್ಯೋಧನ, ಒಂದು ಒಂದು ನನ್ನ 99 ಮಂದಿ ಸಹೋದರರನ್ನು ನಿನ್ನ ಬಂಧನದಲ್ಲಿಟ್ಟುಕೊಂಡು ಒಂದು ಹಿಡಿ ಅನ್ನ, ಒಂದು ಹಿಡಿ ಅನ್ನ, ಒಂದು ಒಳಗಂದು ಕೊಡುತ್ತಿದ್ದಲ್ಲೋ ಪಾಪಿ. ನನ್ನ ಹತಭಾಗ್ಯ ಸಹೋದರರು, ಆ ಹಿಡಿ ಕೂಡನ್ನು, ಆ ಒಂದು ಒಳ ನೀರನ್ನು ನನಗೆ ಕೊಟ್ಟು, ನನ್ನ ಶ್ವಾಸವು ಬಂದದ ಹಾಗೆ ನೋಡಿಕೊಂಡು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗೆ ಹತರಾದರು, ಒಬ್ಬೊಬ್ಬರಾಗೆ ಹತರಾದರು ಅವರ ಅವರ ಮೃತ್ಯುವಿನ ಕೊನೆಯ ಒಂದು ಆಸದಿಂದ ನನ್ನನ್ನು ನಿನ್ನನ್ನು ಶಪಿಸುತ್ತ ಆ ಘೋರ ಪ್ರತಿದ್ವಾದದ ಭಾರವನ್ನು ನನಗೊಪ್ಪಿಸಿ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಗುರು ರಕ್ತದ ಅಜಸ್ತ್ರ ಧಾರೆಯಿಂದ ಅವರ ಮೃತದೇಹಗಳ ದೇಶವನ್ನು ಎದುರಿಸಿಯೋ ಈಗಲೂ ಈಗಲೂ ನನ್ನನ್ನು ನನ್ನ ಹೃದಯವನ್ನು ಪರಸಿಡಿಲಂತೆ ಪ್ರಾಜಿಸುತ್ತಿರಬಹುದು.
ಕುರು ರಕ್ತದ ಅಸ್ತ್ರಧಾರೆಯಿಂದ ಅವರನ್ನು ಪುನರ್ಜೀವನಗೊಳಿಸುವೆನು, ಪುನರುಜ್ಜೀವನಗೊಳಿಸುವನ. ಗೌರವೇಶ್ವರ ಕುರುಕಿಲದ ಕೀಟ ಇವುಗಳನ್ನು ದಾಳವೆಂದು ತಿಳಿದೆಯ ಮರುಳೆ, ಇವುಗಳನ್ನು ದಾಳವೆಂದು ತಿಳಿದೆಯ ಮರುಳೆ. ಅಲ್ಲ, ಹೇಳುವನು ಕೇಳು. ಆಳಗಳಲ್ಲವೋ ಮರುಳೆ, ಇವುಗಳು ದಾಳಗಳಲ್ಲವೋ. ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ. ದುರ್ಯೋ
ದುರ್ಯೋಧನನನ್ನು 99 ಮಂದಿ ಸಹೋದರ ಚಿನ್ನ ರುಂಡಗಳಿಂದ ನರಕದಲ್ಲಿ ತಮ್ಮ ನಿರಾಜಾನವನ್ನೇ ಮಾಡಿಸುವನು. ಗುರುವೇಶ್ವರ, ದುರ್ಯೋಧನ, ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವವರಲ್ಲದ ನರಕದ ಮಾರ್ಗವನ್ನು ಹಿಡಿಯುವೆನು. ಯಾರಿಗೆ ನರಕದ ಮಾರ್ಗ? ಯಾರಿಗೆ ನರಕದ ಮಾರ್ಗ? ಇನ್ನಾರಿಗೆ ನಿನಗೆ ಮಾಮ ಗೌರವೇಶ್ವರ, ನಿನ್ನ ಕಡುವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಅದೇಕಯ್ಯ ಹಸಿದ ಹೆಬ್ಬುಲಿಯಂತೆ ಬಬ್ಬಿಡುತ್ತಿರುವೆ. ಹೇಳು, ನಾ ಮಾಡಿದ್ದು ಯುಕ್ತ ವೇಷಕುನಿ? ಚಿಂತೆ ಏಕೆ ಕುರುರಾಜ? ಜಯದತ್ತ ಕುತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟಿರುವೆಂದು ಈ ದಿನ ದೂತನು ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ವೀರನು. ತನ್ನೆರಡು ತೋಳ್ಬಲಗಳಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನು ನಾಶ ಮಾಡಬಲ್ಲೆ. ಆದರೆ ಈ ಜ್ಞಾತಿ ಹಿಂಸೆ, ಸ್ವಯೂತ ಕಲಹ, ಇದು ಉಚಿತ ವೇಷಕುನಿ. ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಯೋಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧ ವಿಧವಾಗಿ ಹೇಳಿದ. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ನಾನು ನನ್ನ ಮಾತನ್ನು ನಿರಾಕರಿಸಿದೆ ಶಕುನಿ, ನಿರಾಕರಿಸಿದೆ. ಕೃಷ್ಣನು ಕ್ಷತ್ರಿಯ ಕುಲದ ಪರಮ ವೈರಿ, ಅವನ ಮಾತು ಪರಿಗ್ರಹವೆಲ್ಲ ಬಿಡು. ಸುಯೋಧನ, ಮನೆಯ ಅದಮ
ನಾಳೆ ಪ್ರತಾಪ್ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ. ಶಾಂತಿ ಸಂಧಾನ ಏನು? ಕೃಷ್ಣನು ಹಸ್ತಿನಾವತಿಯಲ್ಲಿ ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಗಜ ಸಹೋದರ, ಆದರ್ಪಿತ ಗೋಪಾಲನು ನಮ್ಮ ಅತಿಥಿ ಸತ್ಕಾರ ಎಂದಿಗೂ ನಿರೀಕ್ಷಿಸುವುದಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿಧವೆ ಮನೆಯನ್ನು ಆವರಿಸಿರುವನಂತೆ. ಚಚ ಎಷ್ಟು ಅವಹೇಳನವಣ್ಣ, ಎಷ್ಟು ಅವಹೇಳನ! ಇದು ಅವಹೇಳನವಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತರ ಪರಾಧೀನ ಇರಬಹುದು. ವಿದುರನಂತಹ ಭಕ್ತರು ಆತನಿಗೆ ಮತ್ತಾರಿರುವರು. ಆದರೂ ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ ತಮ್ಮ, ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಆದರೂ ರಾಯಭಾರಿಯಾಗಿ ಬಂದವನು ರಾಜಮರ್ಯಾದೆಯನ್ನು ತಿರಸ್ಕರಿಸುವುದು ಅಪಮಾನಕರ. ಅಣ್ಣ ಸಹೋದರ, ಕುಲ ಚಲವೆಂಬಗದೆ ಹಿಡಿದ ಪಂಚಬಂಧ ಭೀಮನ ಬಿಸಿರಕ್ತಪಾನ ಮಾಡದೆ ಕೊನೆಗೊಳ್ಳದು. ನೀನವರನ್ನು ಕ್ಷಮಿಸಬಹುದು, ಆದರೆ ನಾನು ಮಾತ್ರ ಅವರ ಅಟ್ಟಾಸವನ್ನು ಮಟ್ಟಾಕಿ ಕುಳಿಯದ ಬಿಡತಕ್ಕವನಲ್ಲ, ಬಿಡತಕ್ಕವನಲ್ಲ, ಬಿಡತಕ್ಕವನಲ್ಲ. ಕೃಷ್ಣನಿಗೆ ಸತ್ಕಾರ, ಸತ್ಕಾರವಂತೆ ಸತ್ಕಾರ. ಈ ಸತ್ಕಾರವು ನನಗೊಪ್ಪದು, ಒಪ್ಪದು, ಒಪ್ಪದು. ಸಹೋದರ, ಸಹೋದರ, ದುಶ್ಯಾಸನ! ಸಿಂಹಕ್ಕೆ ಸಿಂಹ ಈ ನನ್ನ ತಮ್ಮ, ಇವನನ್ನು ಶಾಸನ ಮಾಡಲು ನನಗೂ ಒಂದೊಂದು ಸಾಲಿದ್ದು ಸಹಜವೆನಿಸುವುದು. ಈಗೇನು ಮಾಡುವುದು ಶಕುನಿ? ಆ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ? ಸರ್ವೇಶ್ವರ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಮತ್ತೆ ಸರ್ವೇಶ್ವರ, ಅದನ್ನು ಈ ಕೌರವೇಶ್ವರನ ಸಾರ್ವಭೌಮವನ್ನು ವೈಭವಕನ್ನು ತೃಣೀಕರಿಸಿ. ಆ ದಾಸೀಪುತ್ರನ ಜೋಪಡಿಯನ್ನು ಆಶ್ರಯಿಸುತ್ತಿದ್ದೇನೆ. ಪ್ರಾರಂಭದಲ್ಲೇ ಸಹಿಸಲಾಗದಂತಹ ಅಪಮಾನ. ಭಕ್ತಿ ವೈರಾಗ್ಯ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ಅದೇಗೆ ಸಹಿಸುವೆಯೋ ನಾ ಬೇರೆ ಕಾಡೆ. ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ ಶಕುನಿ? ದುರ್ಯೋಧನ, ಕೃಷ್ಣನು ಕ್ಷತ್ರಿಯ ಕುಲದ ಪರಮ ವೈರಿಯು, ಅವನು ಕ್ಷತ್ರಿಯ ಕುಲದ ಪರಮ ಜಾತಕ. ಯಾರು ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಅವನ ಭಗವಂತನೆಂದು ಅವತಾರವೆಂದು ಯಾರು ಪೂಜಿಸುವರು ಅಂತವರನ್ನೇ ಸಂಹರಿಸುವನು. ಶಿಶುಪಾಲ, ಜರಾಸಂದ, ಇವರು ನಿನಗೆಂತಹ ಮಿತ್ರರಾಗಿದ್ದರಯ್ಯ. ಹೌದಲ್ಲವೇ? ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಹರಳು ಮರುಳಿನ ಮುದುಕನಾದ ಉಗ್ರಸೇನನನ್ನು ನೆಪಮಾತದಲ್ಲಿ ಸಿಂಹಾಸನದಲ್ಲಿ ಕುಳ್ಳಿರಿಸಿದನು. ಸಹೋದರರನ್ನು
ಸುರಪಾನದಿಂದ ಪ್ರಮತ್ತನರಾಗಿ ಮಾಡಿ ರಾಜಲಕ್ಷ್ಮಿಯನ್ನು ವಶಪಡಿಸಿಕೊಂಡವನಿಗೆ ಮನ್ನಣೆಯ ಕೌರವೇಶ್ವರ. ಆಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದ್ದೇಕೆ ಮಾವ? ಆ ನಂದಗೋಪಾಲನ ಮನೆಯ ಬಾಗಿಲಲ್ಲಿ ಸಹಾಯ ಬೇಡುವುದು. ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ ಶಕುನೇ. ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನಾ ಉದ್ದೇಶ? ಅದಕ್ಕೊಂದು ಉದ್ದೇಶವಿತ್ತು. ಏನಾ ಉದ್ದೇಶ ಶಕುನೇ? ಓಳ ಸರ್ಪದ ವಿಷದ ಹಲ್ಲನ್ನು ಬಿತ್ತು ಅದರೊಡನೆ ಸರಸವು ಆಡಬಹುದಲ್ಲವೇ ಕೌರವೇಶ್ವರ? ಭಲ ಮಾವ, ಭಲ ಭಲ. ಆದರೆ ಕೃಷ್ಣನು ನಿನ್ನ ಪಕ್ಷವನ್ನು ವಹಿಸಿದ್ದರೆ ಅದನ್ನು ನಿರಾಕರಿಸಬೇಕಾಗುತ್ತಿತ್ತು. ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತವಾದ ಯಾದವ ಸೈನ್ಯವೇ ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು ಸುಯೋಧನ. ಏಕೆಂದರೆ ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ನಿನಗೊದಗಿರುವುದು. ಒಂದು ವೇಳೆ ಕೃಷ್ಣನು ನಿನ್ನ ಪಕ್ಷವನ್ನು ವಹಿಸಿದರೆ ಅದನ್ನು ನಿರಾಕರಿಸಬೇಕಾಗಿತ್ತು. ಅದೇಕೆ ಮಾವ? ಆದರೆ ಆ ಅರ್ಜುನನು ನಿನ್ನ ಸಂಕಟದಿಂದ ಉದ್ಧಾರ ಮಾಡಿದನು. ಅದೇಗೆ? ಕೌರವೇಶ್ವರ, ಒಂದು ವೇಳೆ ಕೃಷ್ಣನು ನಿನ್ನ ಪಕ್ಷವನ್ನು ವಹಿಸಿದ್ದರೆ ನನಗೆ ನೀನು ಬೇಡ, ನಿನ್ನ ಸೈನ್ಯವೇ ಸಾಕು ಎಂಬುದಾಗಿ ಹೇಳಬೇಕಾಗುತ್ತಿತ್ತು. ಕೃಷ್ಣನು ನೀನು ಹೇಳುವಂತಹ ವಂಚಕನಿರಬಹುದು. ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಪಾಂಡವರು ಸುಯೋಧನ, ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು ಸುಯೋಧನ. ಏಕೆಂದರೆ ಅವರ ಆಜ್ಞಾಧಾರಕರು. ಇರಲಿ, ಬಗಡೆ ಆಟದಲ್ಲೇ ಸೋತಾಗಲಿ. ಸುಯೋಧನ, ಈ ಮಾತನ್ನು ಹೇಳುತ್ತೇನೆ, ನೆನಪಲ್ಲಿಟ್ಟುಕೋ. ನಡೆಯಲಿ. ಒಂದು ವೇಳೆ ನೀನು ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಿ ಆಶ್ರಯವನ್ನು ಕೊಟ್ಟೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗಬಹುದು. ಮತ್ತಿನ್ನೇನಯ್ಯ, ಪಗಡೆ ಆಟದಲ್ಲೇ ಸೋತಾಗಲೇ ರಾಜ್ಯದ ಮೇಲಿದ್ದ ಅವರ ಹಕ್ಕು ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದರಿಂದಲೇನು? ಗೌರವೇಶ್ವರ, ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ರಾಜಲಕ್ಷ್ಮಿಯು ಭಿಕ್ಷುಕರ ಯಾಚನಾಂಜಲಿ ಇಡುವುದು ನಿನಗೆ ಉಚಿತವಲ್ಲ. ಸರಿಯಾಗಿ ಯೋಚಿಸಿ ನಿರ್ಧಾರವನ್ನು ತೆಗೆದುಕೋ. ಮಾವ, ಈ ವಿಚಾರದಲ್ಲಿ ಚಲವು ಒಂದ ದೇಹ ನನ್ನ ಜೀವನ ಕೊಡಲಾಗದು. ಸುಯೋಧನ, ಈ ವಿಚಾರದಲ್ಲಿ ಅಷ್ಟು ಮಾತ್ರವಲ್ಲ,
ಸಂಧಿಯ ನೆಪದಿಂದ ಭಾರಿ ಬಾರಿಗೂ ನೆಪವನ್ನು ತೋರಿಸುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಯಶಿತವಾಗಲೇಬೇಕು. ಆದರೆ ಈ ವಿಚಾರದಲ್ಲಿ ನಂದೊಂದು ಸಲಹೆ ಇರುವುದಲ್ಲ. ಏನಾ ಸಲಹೆ ಶಕುನಿ? ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು. ವಿಜ್ಞಾಪಿಸು ವಿಜ್ಞಾಪಿಸು ಮಾವ ವಿಜ್ಞಾಪಿಸು. ನಿನ್ನ ಸಲಹೆಯ ಹೊರತಾಗಿ ನಾನೇನು ಮಾಡುವುದಿಲ್ಲ. ಈಗ ನೀನು ನನ್ನ ಸಂಗಡ ಬಾ ಶಕುನಿ. ನಡ ಕುರುಕುಲದ ಕೀಟವೇ ನಡೆ ಆಗೋ ನಡೆ. ಯೋಧನ ಕೌರವೇಶ್ವರ ಆರೈಸುವ ಆತ್ಮೀಯರನ್ನು ಅಂಧಕಾರದಲ್ಲಿ ಇಟ್ಟು ಆತ್ಮವಿಶ್ವಾಸವನ್ನು ಮರೆತ ಮಹಾರಾಜನ ಅಂತ್ಯದಲ್ಲಿ ಆಳುತ್ತಿರುವ ಅರಸನೇ ನಡೆ ನಡೆ. ನಾನೆಂದು ನಿಮ್ಮಪ್ಪನ ಮನೆಗೆ ಕಾಲಿಟ್ಟನ ಅಂದೇ ಮಾರಿವಕ್ಕ ಸ್ಮಶಾನವಾಯಿತು. ಶಕುನಿ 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 ಎಂಬ ಮೂರಕ್ಷರದ ಅರ್ಥ ಏನು ಬಲ್ಲೇನ ಬೆಪ್ಪೆ? ಈಗ ಹೇಳುವೆನು, ಮುಂದೆ ನಿನ್ನ ಕನಸು ಮನಸ್ಸಿನಲ್ಲೋದರು ನೆನೆಸಿತು. ಶತ ಸಹೋದರರನ್ನು ಸಶಸ್ತ್ರವಿಲ್ಲದೆ ಕೂ ಕುತಂತ್ರವಿಂದ ನಿನ್ನ ಕುರುಕಲವನ್ನೆಲ್ಲ ನಿಮ್ಮವರಿಂದಲೇ ನಿಮ್ಮ ನಿರ್ಮೂಲನ. ಈಗ ಈಗ ನನಗೆ ಉಳಿದಿರುವುದೊಂದೇ ನನ್ನ ದೇಹವೆಲ್ಲ ಧಗ ಧಗನೆ ದಹಿಸುತ್ತಿರುವುದು, ದ್ವೇಷದಿಂದ ದಹಿಸುತ್ತಿರುವುದು. ಧಗ ಧಗ ನೆತ್ತಿಗದೆ ಸಂಕಾಲ ದಹಿಸುತ್ತಿದೆ ಹರಡಿದ ದಾವಗಳೆಲ್ಲೋ ಹರಡಿದ ದಾವಗಳೆಲ್ಲೋ ಅಣ್ಣ ತಮ್ಮಂದಿರು ನೂರು ಬರಿಮಾರು